My dear students, good afternoon. We have already discussed about the archaeological sources for the history of India. Bharatiya Itihasada Vastu Shastriya Akaragalu. Bharatiya Itihasada Vidyarthige Shrimanta Akaragala Labhyate Ide. Adannu Aayke Maduva Ondu Javabdari Ide Ennudannu Nanu Helide. Akaragalannu Mukhyavagi Eradu Bhaga Martara. Sources are divided into two groups. Okay, so today we will see about the literary sources. Sources for the study of Indian history. They are divided into two major groups. One is the archaeological sources, which we have already dealt with. Archaeological Vastu Shastriya. Okay, now these archaeological sources are further divided into three that I have dealt with, that is the numismatics, nanyagalu, numos andre nanya, epigraphs, shasanagalu, amale monuments and excavations. Okay, so today we will start with the literary sources. Literary, likita, barayalpatta. Now these are again divided into the native and foreign literary sources. Native athava indigenous, Bharatiya, Deshi mattu Videshi. Native literary sources and foreign literary sources. Now foreign we will see later. Native literary sources are again divided into two, that is the religious and social. Religious and social, dharmika mattu samajika. Deshi sahityika akaragalalli dharmika mattu samajika endu eradu vingadanegalu. Dharmika anta helvaga bharatada mattige naavu nodudu Vedic, Buddhist and Jain. Vedic, Buddhist and Jain literary sources. Okay. Iga naavu Vedic literary sources enive endu nodona. So literary sources alli eradu vidha, native and foreign, deshi mattu videshi. Deshi anta helvaga alli eradu vidha, dharmika mattu samajika. Iga dharmika religious literary sources alli bharatada mattige naavu ಎರಡು ಮುಖ್ಯ ವಿಂಗಡಣೆ ಮಾಡ್ತೇವೆ, ಸಾರಿ ಮೂರು ಮುಖ್ಯ ವಿಂಗಡಣೆ ಮಾಡ್ತೇವೆ, ವೇದಿಕ್, ಬುದ್ಧಿಸ್ಟ್ ಮತ್ತು ಜೈನ್. ಸ್ಪಷ್ಟ ಆಯ್ತಲ್ಲ. ಓಕೆ, ಈಗ ವೇದಿಕ್. ವೇದಿಕ್ ಲಿಟ್ರೇಚರ್ ಅಂದರೆ ವೇದ ಯುಗಕ್ಕೆ ಸಂಬಂಧಪಟ್ಟದ್ದು ಅಥವಾ ವೈದಿಕ ಸಾಹಿತ್ಯ, ವೈದಿಕ ಧಾರ್ಮಿಕ ಸಾಹಿತ್ಯ ಯಾವುದೆಲ್ಲ ಇದೆ? There are important divisions are Vedas. There are four Vedas. Alva nalku vedagalive. Yavudu? Rig Veda. Adu Rug Veda alla. Rig Veda, Sama Veda, Atharva Veda mattu Yajur Veda. So there are four important Vedas. First being Rig Veda. Rig andre ondu mantra. Veda andre with knowledge. With enuva dhatuvininda ವೇದ ಎನ್ನುವ ಶಬ್ದ ಬರ್ತದೆ. ವಿದ್ವತ್, ವಿದ್ಯಾರ್ಥಿ, ವಿದ್ವಾಂಸ, ಹೀಗೆ. ಸೊ ದೇರ್ ಆರ್ ಫೋರ್ ವೇದಾಸ್, ಋಗ್, ಸಾಮ, ಯಜುರ್, ಅಥರ್ವ. ಆಮೇಲೆ ಪ್ರತಿ ವೇದಕ್ಕೆ ಅದರದೇ ಆದ ಬ್ರಾಹ್ಮಣ ಇದೆ, ಬ್ರಾಹ್ಮಣಕ ಅಥವಾ ಬ್ರಾಹ್ಮಣ. ಇದು ಬ್ರಾಹ್ಮಣವು ಜ್ಞಾನ ಮಾರ್ಗದ ದಾರಿಯಲ್ಲಿ ನಮಗೆ ವೇದಗಳ ಕುರಿತು ತಿಳಿಸುವಂತಹದು ಆಗಿದೆ. ವೇದಗಳ ಸಾರವನ್ನು ತಿಳಿಸುವಂಥ ಬ್ರಾಹ್ಮಣಗಳು ಇವೆ. ಓಕೆ, ಎವ್ರಿ ವೇದ ಆಸ್ ಇಟ್ಸ್ ಓನ್ ಬ್ರಾಹ್ಮಣ. ನಾವು ಋಗ್ವೇದಕ್ಕೆ ಐತರೇಯ ಬ್ರಾಹ್ಮಣ ಮತ್ತು ಕೌಶಿತಕಿ ಬ್ರಾಹ್ಮಣ ಬ್ರಾಹ್ಮಣಗಳು. ಬ್ರಾಹ್ಮಣರು ಈ ಜಾತಿ ಆದ ಅಲ್ಲ, ಬ್ರಾಹ್ಮಣ ಅಂದರೆ ಅದೊಂದು ಗ್ರಂಥ, ಬ್ರಾಹ್ಮಣಕ ಅಂತ ಹೇಳ್ಬೋದು ಅಥವಾ ಬ್ರಾಹ್ಮಣ ಅಂತ ಹೇಳ್ಬೋದು. ಯಜುರ್ವೇದಕ್ಕೆ ಶಾತಪಥ ಬ್ರಾಹ್ಮಣ, ಯಜುರ್ವೇದದ ಸಾರವನ್ನು ತಿಳಿಸುವಂಥದ್ದು ಶಾತಪಥ ಬ್ರಾಹ್ಮಣ.
ಸಾಮವೇದಕ್ಕೆ ಮಹಾಸದ್ವಿಂಶ ಮತ್ತು ಜೈಮಿನಿ ಬ್ರಾಹ್ಮಣ, ಅಥರ್ವ ವೇದಕ್ಕೆ ಚಾಂದೋಗ್ಯ ಮತ್ತು ಗೋಪತ ಬ್ರಾಹ್ಮಣ. ಸೊ ನೆಕ್ಸ್ಟ್ ಸೆಟ್ ಆರ್ ಫಸ್ಟ್ ಇಸ್ ವೇದಾಸ್, ಸೆಕೆಂಡ್ ಬ್ರಾಹ್ಮಣಾಸ್, ಆಮೇಲೆ ಅರಣ್ಯಕಗಳು, ದ ಜಂಗಲ್ ಬುಕ್ಸ್. ಅಂದರೆ ಅರಣ್ಯಗಳಲ್ಲಿದ್ದ ನಮ್ಮ ಹಿರಿಯರು ಋಷಿ ಮುನಿಗಳು ಏನನ್ನು ಕಲ್ಪಿಸಿಕೊಂಡರು, ಏನು ವಿವರಣೆಗಳನ್ನು ನೀಡಿದ್ದಾರೆ, ಅವೆಲ್ಲವೂ ಅರಣ್ಯಕಗಳಲ್ಲಿವೆ. ಅರಣ್ಯಕ ಸ್ಪೀಕ್ ಅಬೌಟ್ ದ ಕರ್ಮ ಮಾರ್ಗ, ಬ್ರಾಹ್ಮಣ ಸ್ಪೀಕ್ ಅಬೌಟ್ ದ ಜ್ಞಾನ ಮಾರ್ಗ, ಅರಣ್ಯಕ ಸ್ಪೀಕ್ ಅಬೌಟ್ ದ ಕರ್ಮ ಮಾರ್ಗ. ನಮ್ಗೆ ಗೊತ್ತಿದೆ ಮುಖ್ಯವಾಗಿ ನಾಲ್ಕು ಮಾರ್ಗಗಳು ಮೋಕ್ಷ ಸಂಪಾದನೆಗೆ ಅಲ್ವಾ, ಮನುಷ್ಯನ ಜೀವನದ ಪುರುಷಾರ್ಥಗಳು, ಧರ್ಮ ಅರ್ಥ ಕಾಮ ಮೋಕ್ಷ. ಆ ಪುರುಷಾರ್ಥಗಳಲ್ಲಿ ಕೊನೆಯದು ಮೋಕ್ಷ. ಆ ಮೋಕ್ಷ ಸಂಪಾದನೆಗೆ ನಾಲ್ಕು ಮಾರ್ಗಗಳು, ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಕರ್ಮ ಮಾರ್ಗ, ಯೋಗ ಮಾರ್ಗ, ಇವೆಲ್ಲವೂ ಇಲ್ಲಿ ಈ ವೈದಿಕ ಸಾಹಿತ್ಯದಲ್ಲಿ ಪ್ರತಿಫಲನಗೊಳ್ಳುತ್ತವೆ. ಸೊ ನೆಕ್ಸ್ಟ್ ಆರ್ ಅರಣ್ಯಕಾಸ್. ಓಕೆ, ಅರಣ್ಯಕಾಸ್ ಆರ್ ಕಾಲ್ಡ್ ಅಸ್ ಜಂಗಲ್ ಬುಕ್ಸ್, ವೇರ್ ದ ನಾಲೆಜ್ ಆಫ್ ದೀಸ್ ಎಸೆಟಿಕ್ಸ್ ಸೇಜಸ್ ಹೂ ಲಿವ್ಡ್ ಇನ್ ದ ಜಂಗಲ್ಸ್ ಈಸ್ ಕೋಡಿಫೈಡ್. ಆಮೇಲೆ ಬರ್ತದೆ ಉಪನಿಷತ್ತುಗಳು. ಉಪನಿಷತ್ತುಗಳನ್ನು ಭಾರತೀಯ ತತ್ವಶಾಸ್ತ್ರದ ಕೆನೆ ಎಂದು ಹೇಳ್ತೇವೆ. ಆ ಶಬ್ದದ ಅರ್ಥ ಉಪ ನೀ ಶದ್ ಹತ್ತಿರ ಬಂದು ಕುಳಿತುಕೋ, ಗುರು ಮತ್ತು ಶಿಷ್ಯ ಹತ್ತಿರ ಹತ್ತಿರ ಕುಳಿತುಕೊಂಡು ಪರಸ್ಪರ ಸಂವಾದದಿಂದ ಡಿಸ್ಕೋರ್ಸ್. ಸಿ ದಟ್ ಈಸ್ ದ ಕೋರ್ ಆಫ್ ಹೈಯರ್ ಎಜುಕೇಶನ್. ಉನ್ನತ ಶಿಕ್ಷಣಕ್ಕೆ ನೀವು ಬಂದಿರ್ತೀರಿ, ಇಲ್ಲಿ ಬರೇ ನಮ್ಮ ಪಾಠ ಕೇಳೋದಲ್ಲ, ನೀವೇನೋ ಸಂಶಯಗಳನ್ನು, ನೀವೇನೋ ಉತ್ತರಗಳನ್ನು ಕೂಡ ಹೊಂದಿರ್ತೀರಿ, ಪರಸ್ಪರ ಚರ್ಚೆ ನಡೀಬೇಕು, ಡಿಸ್ಕೋರ್ಸ್. ಸೊ ಉಪನಿಷತ್ತುಗಳು ನಮ್ಮ ದೇಶದ ಜ್ಞಾನ ಸಂಪತ್ತಿನ ಕೋಶಗಳಾಗಿವೆ. 108 ಉಪನಿಷತ್ತುಗಳಿವೆ. ಅವುಗಳಲ್ಲಿ ಮುಖ್ಯವಾದದ್ದು ಈಶಾ, ಕೇನ, ಮಹಾನಾರಾಯಣ, ತೈತ್ರೇಯ, ಕಥಾ, ಮಂತಕ. ಪ್ರತಿ ಉಪನಿಷತ್ತಿನ ಪ್ರಥಮ ಶಬ್ದ ಆ ಉಪನಿಷತ್ತಿನ ಹೆಸರಾಗಿರ್ತದೆ. ಈಶಾವಾಸ್ಯಂ ಇದಂ ಸರ್ವಂ, ಇದೆಲ್ಲವೂ ಈಶಾವಾಸ್ಯ. ಈಶಾ ಅಂದರೆ ದೇವರು ಇರುವಂತಹದು. ಈಶಾವಾಸ್ಯಂ ಇದಂ ಸರ್ವಂ. ಸೊ ಈಶಾವಾಸ್ಯದ ಆರಂಭ, ಕೇನೇಶಿತಂ ಪ್ರಥಮಂ ಪ್ರೇಷಿತಂ, ಕೇನ ಪ್ರಾಣ ಪ್ರಚೋದಯ, ಕೇನ ಯಾರು, ಯಾರಿಂದ, ಹೇಗೆ, ಯಾಕೆ. ಸಿ ಕ್ವೆಶ್ಚನ್, ಓನ್ಲಿ ವೆನ್ ಯು ಕ್ವೆಶ್ಚನ್ ದೇರ್ ವಿಲ್ ಬಿ ನಾಲೆಜ್ ಕಮಿಂಗ್ ಔಟ್. ಸೊ ಇದನ್ನು ನಾವು ನೋಡುತ್ತೇವೆ. 108 ಉಪನಿಷತ್ತುಗಳಿವೆ. ಆಮೇಲೆ ವೇದಾಂಗಗಳು, 6 ವೇದಾಂಗಗಳಿವೆ. ವೇದವನ್ನು ಅರ್ಥ ಮಾಡಿಕೊಳ್ಳಲು ಇರುವ ವೇದದ ಅಂಗಗಳು ಶಿಕ್ಷಾ, ಕಲ್ಪ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ್ಯ. ಒಂದು ವೇದವನ್ನು ನಾವು ಸರಿಯಾಗಿ ಓದಬೇಕಾದ್ರೆ, ಅದನ್ನು ತಿಳ್ಕೊಳ್ಬೇಕಾದ್ರೆ ಈ 6 ವಿಷಯಗಳು ನಮಗೆ ಅಗತ್ಯವಾಗಿವೆ. ಶಿಕ್ಷಾ, ಕಲ್ಪ, ಛಂದ, ಛಂದಸ್ ಅಂದರೆ ಛಂದಸ್ ಮೀಟರ್, ವ್ಯಾಕರಣ, ಜ್ಯೋತಿಷ್ಯ ಮತ್ತು ನಿರುಕ್ತ. ನಿರುಕ್ತ ಅಂದರೆ ಶಬ್ದೋತ್ಪತ್ತಿ ಶಾಸ್ತ್ರ. ಉಪವೇದಗಳಿವೆ, 4 ಉಪವೇದಗಳಿವೆ. ಧನುರ್ವೇದ, ಆಯುರ್ವೇದ, ಗಂಧರ್ವ ವೇದ, ಶಿಲ್ಪವೇದ. 6 ದರ್ಶನಗಳಿವೆ. ದರ್ಶನಗಳಂದರೆ ಈ ಸೃಷ್ಟಿಯ, ಈ ಲೋಕದ, ಈ ಬದುಕಿನ ಕುರಿತಾದ ವಿಜುವಲೈಸೇಷನ್ಸ್. ಯಾವ ರೀತಿಯಲ್ಲಿ ಈ ಬದುಕು, ಈ ಲೋಕ, ಈ ಸೃಷ್ಟಿ ಇರಬೇಕು, ಇತ್ತು, ಇದ್ದಿರ್ಬೋದು, ಹಿಂದೆ, ಈಗ, ಮುಂದೆ, ಇವುಗಳನ್ನು ಹೇಳುವಂತಹದು. ವೈಶೇಷಿಕ, ಸಾಂಖ್ಯ, ನ್ಯಾಯ, ಯೋಗ, ಉತ್ತರ ಮೀಮಾಂಸ, ಪೂರ್ವ ಮೀಮಾಂಸ ಎನ್ನುವ 6 ದರ್ಶನಗಳು ಅಥವಾ ಜ್ಞಾನದಾರಿಗಳಿವೆ. ಆಮೇಲೆ ಸ್ಮೃತಿಗಳು, ಸ್ಮೃತಿ, ವಾಟ್ ಈಸ್ ರಿಮೆಂಬರ್. ವೇದಾಸ್ ಆರ್ ವಾಟ್ ಈಸ್ ಹರ್ಡ್, ಶ್ರುತಿಗಳು. ಅದಕ್ಕೆ ವೇದ ಶ್ರುತ, ಅದು ಸಂಹಿತೆ. ವೇದ ಸಂಹಿತೆ ಒಂದು ನಮಗೆ ಏನು ಕೇಳಿತ್ತು, ದೇವರ ವಾಣಿ ಎಂದು ಹೇಳ್ತೇವೆ ನಾವು. ಅದೇ ರೀತಿ ಈಗ ಸ್ಮೃತಿಗಳು, ಅದು ಕೇಳಿದರ ಮೇಲೆ ಏನನ್ನು, ವಾಟ್ ಈಸ್ ರಿಮೆಂಬರ್ಡ್, ಏನನ್ನು ನಾವು ನೆನಪಿಟ್ಟುಕೊಂಡೆವು, ಅದರ ಅರ್ಥ ಹೇಗೆ ಎಂದು ಬೇರೆ ಬೇರೆಯವರು ಹೇಳಿದ್ದಾರೆ. ಯಾಜ್ಞವಲ್ಕ್ಯ ಸ್ಮೃತಿ ಇರ್ಬೋದು, ನಾರದ ಸ್ಮೃತಿ ಇರ್ಬೋದು, ಭೃಗು ಸ್ಮೃತಿ ಇರ್ಬೋದು, ಮನುಸ್ಮೃತಿ ಇರ್ಬೋದು. ವಾಟ್ ಈಸ್ ರಿಮೆಂಬರ್. ದೆನ್ ವಿ ಹ್ಯಾವ್ ದ ಪುರಾಣ, ಬೇರೆ ಬೇರೆ ಸನ್ಯಾಸಿಗಳು ಬರೆದಂಥ ಪುರಾಣಗಳಿವೆ. ವಾಯುಪುರಾಣ, ಬ್ರಹ್ಮಾಂಡ ಪುರಾಣ, ವಿಷ್ಣು ಪುರಾಣ, ಮತ್ಸ್ಯ ಪುರಾಣ. ಆಮೇಲೆ ಮಹಾಕಾವ್ಯಗಳಿವೆ, 2 ಮಹಾಕಾವ್ಯಗಳು, ರಾಮಾಯಣ ಮತ್ತು ಮಹಾಭಾರತ. ಈ ಇಷ್ಟೂ ಸಾಹಿತ್ಯದಲ್ಲಿ ನಮಗೆ ಸುಮಾರು ವೇದಗಳ ಆರಂಭದಿಂದ ಕ್ರಿಸ್ತಪೂರ್ವ
1500 ಹಿಡಿದು ಕ್ರಿಸ್ತ ಶಕದ ತನಕ ಕೂಡ ಉತ್ತರ ಯುಗದಲ್ಲಿ ಪುರಾಣಗಳು ಬರೆಯಲ್ಪಟ್ಟಿವೆ. ಸುಮಾರು 2000 ವರ್ಷಗಳ ಕಾಲದ ಇತಿಹಾಸ ಕಂಡು ಬರುತ್ತದೆ. ಅಲ್ಲಿ ಅಧ್ಯಯನ ಮಾಡುವಾಗ ಮಾತ್ರ, ಯಾಕಂದ್ರೆ ಅದನ್ನು ಧಾರ್ಮಿಕವಾಗಿ ನೀಡಲಾಗಿದೆ ಆದ ಕಾರಣ ಅದನ್ನು ಬರೀ ಧರ್ಮ ದೇವರ ನೆಲೆಯಲ್ಲಿ ನೋಡುತ್ತೇವೆ. ಅಷ್ಟು ಮಾತ್ರವಲ್ಲ, ಭಾರತೀಯ ಪ್ರಾಚೀನ ಇತಿಹಾಸವನ್ನು ತಿಳಿದುಕೊಳ್ಳಲು ಇವುಗಳು ಪ್ರಮುಖ ಆಕರಗಳಾಗಿವೆ. ವೈದಿಕ ಧರ್ಮದ ನಂತರ ಭಾರತದಲ್ಲಿ ಬೌದ್ಧ ಮತ್ತು ಜೈನ ಧರ್ಮ ಬೆಳೆಯಿತು. ಬೌದ್ಧ ಮತ್ತು ಜೈನ ಧರ್ಮದ ಸಾಹಿತ್ಯ ಕೂಡ ನಮಗೆ ಭಾರತೀಯ ಇತಿಹಾಸ ಅಧ್ಯಯನಕ್ಕೆ ಪ್ರಮುಖ ಆಕರಗಳಾಗಿವೆ. ಗೊತ್ತಾಯ್ತಾ? ಬೌದ್ಧ ಧಾರ್ಮಿಕ ಸಾಹಿತ್ಯವನ್ನು ನಾವು 4 ವಿಭಜನೆ ಮಾಡುತ್ತೇವೆ. 1ನೇದು ತ್ರಿಪೀಠಕ, 2ನೇದು ಇತರ ಕೃತಿಗಳು. ತ್ರಿಪೀಠಕದಲ್ಲಿ 3 ಪೀಠಕಗಳು ಅಥವಾ ಪೆಟ್ಟಿಗೆಗಳಿವೆ. ಪೀಠಕ ಅಂದರೆ ಪೆಟ್ಟಿಗೆ ಪಾಲಿ ಭಾಷೆಯಲ್ಲಿ. 1ನೇದು ವಿನಯ ಪೀಠಕ, 2ನೇದು ಸುತ್ತ ಪೀಠಕ, 3ನೇದು ಅಭಿಧಮ್ಮ ಪೀಠಕ ಹಾಗೂ ಇತರ ಕೃತಿಗಳು. ವಿನಯ ಪೀಠಕದಲ್ಲಿ 3 ಮುಖ್ಯ ಭಾಗಗಳಿವೆ: ಸುತ್ತ ವಿಭಂಗ, ಕುದ್ದಕ ಮತ್ತು ಪರಿವಾರ. ಸುತ್ತ ಪೀಠಕದಲ್ಲಿ ದಿಗ್ಗ ನಿಕಾಯ, ಮಧ್ಯಮ ನಿಕಾಯ, ಸಂಯುಕ್ತ ನಿಕಾಯ, ಅಂಗುತ್ತರ ನಿಕಾಯ ಮತ್ತು ಕುದ್ದಕ ನಿಕಾಯ ಎಂಬ ಭಾಗಗಳಿವೆ. ಅದೇ ರೀತಿ ಅಭಿಧಮ್ಮ ಪೀಠಕದಲ್ಲಿಯೂ 7 ಮುಖ್ಯ ಭಾಗಗಳಿವೆ. ಇತರ ಕೃತಿಗಳು ಯಾವುದು? ತೇರಾಗಾತ, ತೇರರು ಅಂದರೆ ಬೌದ್ಧ ಧರ್ಮದ ಶ್ರೇಷ್ಠ ವ್ಯಕ್ತಿಗಳು, ತಿರು ಶ್ರೀ ಸನ್ಮಾನ್ಯರು, ಅವರ ಗಾಥಗಳು, ಅವರ ಕಥೆಗಳು, ಅವರ ಕುರಿತಾದ ಅವರ ಬದುಕಿನ ಕಥೆಗಳು. ತೇರಿಗಾತ, ಬೌದ್ಧ ಧರ್ಮದಲ್ಲಿ ಮೊದಲ ಬಾರಿಗೆ ನಾವು ನೋಡ್ತೇವೆ ಮಹಿಳೆಯ ನಾಯಕಿಯರು, ಧಾರ್ಮಿಕ ನಾಯಕಿಯರು. ಯಾವ ಧರ್ಮದಲ್ಲಿಯೂ ಅಷ್ಟು ಮಟ್ಟಿಗೆ ಧಾರ್ಮಿಕ ನಾಯಕಿಯರು ಬೆಳೆದಿರಲಿಲ್ಲ. ಬೌದ್ಧ ಧರ್ಮದಲ್ಲಿ ಮೊದಲ ಬಾರಿಗೆ ಮಹಿಳಾ ನಾಯಕಿಯರನ್ನು ನಾವು ನೋಡ್ತೇವೆ. ಶ್ರೇಷ್ಠ ಗೌರವದಿಂದ ನಮ್ಮ ಗೌತಮ ಬುದ್ಧ, ಭಗವಾನ್ ಬುದ್ಧ ಮಹಿಳೆಯರಿಗೆ ನಾಯಕತ್ವ ನೀಡುತ್ತಾನೆ. ಅವರ ಕಥೆಗಳು ತೇರಿಗಾತಗಳು. ಮಿಳಿಂದ ಪಣ, ಮಿಳಿಂದನು ಮೆನಾಂಡರ್, ಮಿಳಿಂದ ಆಗ್ತಾನೆ ಅವನ ಪಣ. ನೆತ್ತಿಪಕರಣ, ಬುದ್ಧ ಚರಿತ, ವಿಶುದ್ಧಿ ಮಾರ್ಗ, ದೀಪವಂಶ ಮಹಾವಂಶ, ಸಿಂಹಳದ ಕಾಲಮಾನಕಗಳು. ಅಷ್ಟು ಮಾತ್ರ ಜಾತಕ ಕಥೆಗಳು. ಜಾತಕ ಅದನ್ನು ಕನ್ನಡ ಇಂಗ್ಲೀಷಲ್ಲಿ ಜಟಕ ಸ್ಟೋರೀಸ್ ಅಂತ ಹೇಳೋದು, ಜಟಕ ಕಥೆಗಳಲ್ಲ ಅದು, ಜಾತಕ ಕಥೆಗಳು. ಬುದ್ಧನ ಪೂರ್ವಜನ್ಮ ನಂಬಿಕೆಯ ಪ್ರಕಾರ ಐತಿಹಾಸಿಕವಾಗಿ ನಾವು ಗೌತಮ ಬುದ್ಧ ಶುದ್ಧೋಧನ ಪುತ್ರ ಅಂತೇವೆ, ಆದರೆ ಬೌದ್ಧ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಬುದ್ಧನು ಬುದ್ಧನ ರೂಪಕ್ಕೆ ಬರುವ ಮೊದಲು ಹಲವಾರು ಹಂತಗಳನ್ನು ದಾಟಿರ್ತಾನೆ, ಬೋಧಿಸತ್ವನಾಗಿರ್ತಾನೆ. ಆ ಬೋಧಿಸತ್ವನ ಜೀವನ ಕಥೆಗಳು, ಜಾತಕ ಕಥೆಗಳು ನಾವು ನೋಡ್ತೇವೆ. ಇವೆಲ್ಲ ಪ್ರಮುಖ ಬೌದ್ಧ ಸಾಹಿತ್ಯ ಕೃತಿಗಳು. ಇನ್ನು ಜೈನ ಧರ್ಮ, ಭಾರತದಲ್ಲಿ ಜೈನ ಧರ್ಮ ಕೂಡ ವಿಸ್ತೃತವಾಗಿ ಹಬ್ಬಿತ್ತು. ಬೌದ್ಧ ಧರ್ಮ ಭಾರತದಲ್ಲಿ ಹಬ್ಬಿತ್ತು, ಭಾರತದಿಂದ ವಿದೇಶಗಳಿಗೂ ಹಬ್ಬಿತ್ತು. ಆದರೆ ಜೈನ ಧರ್ಮ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಆಗ್ಬೋದು, ಪಶ್ಚಿಮ ಭಾರತದಲ್ಲಿ ಆಗ್ಬೋದು, ದೊಡ್ಡ ಮಟ್ಟಿಗೆ ಹಬ್ಬಿತ್ತು. ಅವರ ಧಾರ್ಮಿಕ ಕೃತಿಗಳು ದ್ವಾದಶ ಅಂಗಸೂತ್ರಗಳು, 12 ಅಂಗಸೂತ್ರಗಳು. ಅವುಗಳಲ್ಲಿ ಮುಖ್ಯವಾಗಿ ಆಚಾರಾಂಗ ಸೂತ್ರ, ಭಗವತಿ ಸೂತ್ರ, ದ್ವಾದಶ ಉಪಾಂಗ ಸೂತ್ರಗಳು, ಇದೆಲ್ಲವನ್ನು ನಾನು ನಿಮ್ಗೆ ಈಗಾಗಲೇ ನೋಟ್ಸ್ ಕಳಿಸಿದ್ದೇನಲ್ಲ, ಅಲ್ಲಿ ವಿಸ್ತೃತವಾಗಿ ಬರೆದಿದ್ದೇನೆ. ಪ್ರತಿಯೊಂದು ಸೂತ್ರ, ಅಂಗಸೂತ್ರ, ಉಪಾಂಗ ಸೂತ್ರಗಳನ್ನು ಹೆಸರಿಸಿದ್ದೇನೆ. ದಶ ಪ್ರಕಾರಗಳು, 10 ಪ್ರಕಾರಗಳು. ಷಡ್ ಸೂತ್ರಗಳು, 4 ಮೂಲ ಸೂತ್ರಗಳು. ಇವೆಲ್ಲ ಪಕ್ಕಾ ಧಾರ್ಮಿಕ ಕೃತಿಗಳು. ಯಾವುವು? ದ್ವಾದಶ ಅಂಗಸೂತ್ರ, ದ್ವಾದಶ ಉಪಾಂಗ ಸೂತ್ರ, ದಶ ಪ್ರಕಾರಗಳು, ಷಡ್ ಸೂತ್ರಗಳು ಮತ್ತು ಮೂಲ ಸೂತ್ರಗಳು. ಅದೇ ರೀತಿ ಇತರ ಕೃತಿಗಳು ನಂದಿ ಸೂತ್ರ, ಪ್ರಬಂಧ ಕೋಶ, ಅನುಯೋಗಧಾರ, ಪ್ರಬಂಧ ಚಿಂತಾಮಣಿ, ಉಪಮಿತಿ ಭಾವ ಪ್ರಪಂಚ ಕಥಾ, ತ್ರಿಷಷ್ಟಿ ಶಲಾಕ ಪುರುಷ ಚರಿತ್ರೆ, ತ್ರಿಷಷ್ಟಿ 63 ಶಲಾಕ ಪುರುಷರು, ಶ್ರೇಷ್ಠ ಪುರುಷರ ಚರಿತ್ರೆ, ಹರಿವಂಶ, ಆದಿಪುರಾಣ, ಅಜಿತನಾಥ ಪುರಾಣ, ಯಶೋಧರ ಚರಿತ್ರೆ. ಯಶೋಧರ ಚರಿತ್ರೆ ಅನ್ನು ಜನ್ನ ಬರದ ಕನ್ನಡದಲ್ಲಿ, ಆದಿಪುರಾಣವನ್ನು ಪಂಪ ಬರದ, ಅಜಿತನಾಥ ಚರಿತ್ರೆಯನ್ನು ಅಥವಾ ಅಜಿತನಾಥ ಪುರಾಣವನ್ನು ರನ್ನ ಬರದ ಹಲವಾರು ಕೃತಿಕಾರರು ನಾವು ನೋಡುತ್ತೇವೆ. ಜೈನ ಧರ್ಮದ ಸಾಹಿತ್ಯ ಕೂಡ ನಮ್ಮ ಇತಿಹಾಸವನ್ನು ತಿಳಿಯಲು, ಭಾರತದ ಇತಿಹಾಸವನ್ನು ತಿಳಿಯಲು ಪ್ರಮುಖ ಸಾಹಿತ್ಯ ಕೃತಿಗಳಾಗಿವೆ. ಇನ್ನು ಮುಂದಿನ ಪಾಠದಲ್ಲಿ ನಾನು ಸಾಮಾಜಿಕ ಕೃತಿಗಳ ಕುರಿತು ನಿಮಗೆ ಹೇಳ್ತೇನೆ. ಸಾಮಾಜಿಕ ಕೃತಿಗಳನ್ನು ನಾವು ನೋಡುವ ಅನಂತರ ವಿದೇಶಿ ಸಾಹಿತ್ಯದ ಕುರಿತು ಕೂಡ ನಾವು ತಿಳಿದುಕೊಳ್ಳುವ.